الله نحمده ونستعينه ونستغفره ونؤمن به ونتوكل عليه ونعوذ بالله من شرور أنفسنا ومن سيئات أعمالنا من يهده الله فلا مضل له ومن يضلل فلا هادي له وأشهد أن لا إله إلا الله وحده لا شريك له وأشهد أن محمدا عبده ورسوله أرسله بالهدى ودين الحق ليظهره على الدين كله ولو كره المشركون اللهم صل على محمد وعلى آل محمد كما صليت على إبراهيم وعلى آل إبراهيم اللهم بارك على محمد وعلى آل محمد كما باركت على إبراهيم وعلى آل إبراهيم إنك حميد مجيد أما بعد فإن خير الحديث كتاب الله خير الهدي هدي محمد صلى الله عليه وسلم وشر الأمور محدثاتها وكل محدثة بدعة وكل بدعة ضلالة وكل ضلالة في النار أيها الناس أوصيكم وإياي أولا بتقوى الله كما قال الله عز وجل أعوذ بالله السميع العليم من الشيطان الرجيم يا أيها الذين آمنوا اتقوا الله حق تقاته ولا تموتن إلا وأنتم مسلمون يا أيها الذين آمنوا اتقوا الله وقولوا قولا سديدا يصلح لكم أعمالكم ويغفر لكم ذنوبكم ومن يطع الله ورسوله فقد فاز فوزا عظيما أعوذ بالله من الشيطان الرجيم بسم الله الرحمن الرحيم والعصر إن الإنسان لفي خسر إلا الذين آمنوا وعملوا الصالحات وتواصوا بالحق وتواصوا بالصبر پھر ستو ستے وشواس میں رہے وشواس میں مارا جیون تو اور سندر بطل ಅಲ್ಲಾಹ್ ಸುಬ್ಹಾನಹು ವ ತಆಲಾ ಸೂಕ್ಷಿಸಿತು ಅವರ ದೀನ್ರ ಅನುಸರಿಸಿತು ಜೀವನ ಆಕಳಿಸುತ್ತು ಸ್ವಂತ ಮಕ್ಕಳಿಗೆ ಕೂಡ ಕುಳಿತುಳ್ಳ ಓರೋರ್ತರೊಟ್ಟಿಗೂ ನಾವು ಸೀಯತಾತ್ರ ಅದೇ ಪರ ಉಪದೇಶ ಅಲ್ಲಾಹ್ ಸುಬ್ಹಾನಹು ವ ತಆಲಾ ನಾವೆಲ್ಲರೂ ಎಲ್ಲಾ ಸಂದರ್ಭದಲ್ಲೂ ಒಂದು ಸೂಕ್ಷಿಸಿದ ಜೀವನ ಹಾಕೊಂಡು ತಲೆಮಾರ ಕೂಟದಲ್ಲಿ ಆಕೆ ತೀರ್ಪಟ್ಟಿದ್ದ ಸಹೋದರ ಮಾರ ಸಹೋದರಿ ಮಾರ ನಾವೆಲ್ಲರೂ ಕಲಿ ಹೋಯಂತುಳ್ಳೋ ಪವಿತ್ರಮಾಯ ತಿಂಗಳಿಕ್ಕ ಸ್ವಂತ ನಂಕೆಲ್ಲರಿಗೂ ಪಿಡಿಯು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪವಿತ್ರಮಾಯ ತಿಂಗಳರೋ ಎನ್ನಂಬೋ ಅದರ ಕೂಟತಲ್ಲಿ ಎನ್ನೆವರ್ ತಿಂಗಳೈತಿಕ್ರ ಮುಹರ್ರಂ ಮಾತ್ರಲ್ಲ ಈ ಮುಹರ್ರಂ ತಿಂಗಳು ಸೊಲ್ರದು ಈ ಉಮ್ಮತ್ರ ಸಂಬಂಧಿಸೋಳ್ತೋ ವರ್ಷತೋ ಒಂದಾಮತ ತಿಂಗಳೈತಿಕ್ರ
സ്വന്തേപ്പിക്കുന്നത് ഇസ്ലാമിക് കാലണ്ടർ നോക്കിയെങ്കിൽ നമുക്ക് മനസ്സിലാക്കാൻ സാധ്യമാവും. ഈ ജിങ്കറിലെ വലിയൊരു പ്രത്യേകത റസൂലുള്ളാഹി സ്വല്ലല്ലാഹു അലൈഹി വസല്ലം ഈ ജിങ്കറിൽ ഈ ജിങ്കറിനെ തെരിപ്പാടി തന്നോ ഷഹറുല്ലാഹ് അല്ലാഹുറോ ജിങ്കറിൽ സ്വന്തേപ്പിക്ക നമുക്കെല്ലാവർക്കും പിടിയുന്ന പോലെ നമുക്കെല്ലാവർക്കും സംശയമില്ലാത്തൊരു കാര്യം ദിക്ർ മുഹറമല്ലാത്ത തിങ്കളിൽ അത് അല്ലാഹുവിനല്ലാത്ത ഒരു തിങ്കളല്ല. അല്ലാഹു സുബ്ഹാനഹു തആല സെലക്ട് ആക്കിയ തിങ്കളെ ദിക്ർ ഇതല്ലോ. ഖുർആൻ അല്ലാഹു നഗരത്തിക്ക് ഞങ്ങൾക്ക് പഠിപ്പാടി തന്നോ ഒരു വർഷത്തിന് 12 തിങ്കൾ ഉണ്ടോണ്ട് ദിക്ർ ഇന്ന ഇദ്ദത ഷുഹൂ ഇൻദല്ലാഹ് 12 ശഹ്റൻ ഫീ കിതാബില്ലാഹ് അള്ളാഹുടെ കിതാബിൽ അള്ളാഹു രേഖപ്പെടുത്തിയ കാര്യ ചിക്രം ഒരു വർഷത്തിന് 12 തിങ്കളെ ചൊല്ലും. പിന്നെ അതിൽ മുഹറം തിങ്കൾ അള്ളാഹുടെ തിങ്കൾ ചൊത്തു പേരിട്ടതോ അർത്ഥ ഈ തിങ്കളോ മഹത്വ ചിക്രം എല്ലാ തിങ്കൾക്കും ഒരേപോലത്തെ പകൽ ആവുന്നുണ്ട് എന്നുമില്ല. റസൂലുള്ളാഹി സ്വല്ലല്ലാഹു അലൈഹി വസല്ലം നമുക്ക് പഠിപ്പാടി തന്ന പോലെ ഒരു വാരത്തിക്ക് 7 നാളിന്റെ അതിൽ അഫ്വലൈത്തുള്ള നാൾ യൗമുൽ ജുമുഅ ചൊത്തേത്തി റസൂലുള്ളാഹി സ്വല്ലല്ലാഹു അലൈഹി വസല്ലം നമുക്ക് പഠിപ്പാടി തന്നോ. അതേപോലെ വർഷത്തിൽ ഒരു നാളിലെ അഫ്വലൈത്ത് നമുക്ക് പഠിപ്പാടി തന്നോ. യൗമുൽ നഹർ ബലിപെരുന്നാൾ ആ നാളെ തിക്ര 4 വർഷത്തിൽ വെച്ചിട്ട് എല്ലാത്തെ കാണി അഫ്വലൈത്തുള്ള നാൾ ചൊത്തേത്തി തിക്ര റസൂലുള്ളാഹി സ്വല്ലല്ലാഹു അലൈഹി വസല്ലം നമുക്ക് പഠിപ്പാടി തന്നോ. ഇത് തിങ്കൾ വെച്ചിട്ട് അഫ്വലായ തിങ്കൾ അത് റമദാൻ തിങ്കളെ ദിക്ർ മുഹറം തിങ്കളെ ദിക്ർ ചൊത്തേത്തി റസൂലുള്ളാഹി സ്വല്ലല്ലാഹു അലൈഹി വസല്ലം ചൊല്ലും. മാത്രമല്ല ഈ മുഹറം തിങ്കൾ ഞങ്ങ ഒലിമ്പവും 10 അല്ലെങ്കിൽ 10 കോണൊന്നും ഞങ്ങൾ പിടിക്കരുതാൽ ഈ നോമ്പ് അതിൽ പ്രത്യേകിച്ചിട്ടും മുഹറം 10-ാമത്തെ നോമ്പിനെ സംബന്ധിച്ചിട്ട് മുഹറം തിങ്കളിലെ നോമ്പിനെ സംബന്ധിച്ചിട്ട് റസൂലുള്ളാഹി സ്വല്ലല്ലാഹു അലൈഹി വസല്ലം ചൊന്നോ റമദാനിൽ പിന്നെ എല്ലാത്തെ കാട്ടി അഫ്വലൈത്തുള്ള നോമ്പ് അത് മുഹറം തിങ്കളിലെ നോമ്പായി ദിക്ര ചൊന്നേത്തി റസൂലുള്ളാഹി സ്വല്ലല്ലാഹു അലൈഹി വസല്ലം നിങ്ങൾക്ക് പഠിപ്പാടി തന്നോ. മുഹറം തിങ്കളിൽ പല ശ്രേഷ്ഠതകളുണ്ട് അതിൽ ഞങ്ങൾക്ക് കാണുക സാധ്യമാവോ. ഞങ്ങളെ മുതൽ കഴിഞ്ഞിപ്പോയി അമ്പിയാക്കന്മാർ ആ അമ്പിയാക്കന്മാരിൽ ചില ആൾമാർക്ക് വിജയം കിട്ടിയോ ഈ ഒരു തിങ്കളിൽ ചൊന്ന് നമുക്ക് മനസ്സിലാക്കുക സാധ്യമാവും. മഹാനായോ മൂസാ നബി അലൈഹി സ്വലാത്തു വസ്സലാമയുടെ ചരിത്ര നിങ്ങൾ കേട്ടിരിക്കുക. ഫിറഔനും ഫിറഔനോ ആ ക്രൂരമൈക്കുള്ള സൈന്യമാരും സൈനികമാരും ആ സൈനികമാരിൽ നിന്നും അല്ലാഹു സുബ്ഹാനഹു തആല സമ്പൂർണമായിട്ടുള്ള ഒരു വിജയം കൊടുത്തിട്ടുണ്ടെങ്കിൽ അത് ഈ മുഹറം തിങ്കളിലേക്കും അങ്ങെല്ലാവരും കൂട്ടമായിട്ട് ചെറിയ സംഘത്തിക്ക് മൂസാ നബിയെ മൂസം മൂസറോ ആൾമാറും കംപ്ലീറ്റ് ആയിട്ടിറങ്ങി നാശാക്കുകയെ കൊണ്ടുചെന്ന് തീരുമാനാക്കിയിട്ട് ഫിറഔനും ഫിറഔനോ ആ വലിയ സൈന്യം വന്നപ്പോ അല്ലാഹു സുബ്ഹാനഹു തആല മഹാനായ മൂസാ നബി അലൈഹി സ്വലാത്തു വസ്സലാം കൈയിലുള്ള ചെറിയ ഒരു വടി കൊണ്ടു ആ വലിയ കടലിൽ നീ അടിച്ചു കൊണ്ടു ഫദ്രി അടിച്ചുള്ള ആ അടി അടിക്കുമ്പോമേ ഫൻ ഫലക ഫകാന കുല്ലു ഫിർഖൻ കത്തൗതിൽ അസീം അത് ഭയങ്കരമായിട്ടുള്ള വലിയ രണ്ട് കുട്ടികൾ പോലെ ആ കടൽ അല്ലാഹു സുബ്ഹാനഹു തആല ആക്കിട്ട് അതിന്റെ നടുലു ഒരു റോഡ് പോലെ ആക്കിട്ട് എങ്ങനെ ഒരു തെല്ല് പോലും ചണ്ടില്ലാത്ത റോഡ് പോലെ അത് മൂസാ നബി അനുയായിമാർ വെച്ചാവായ ശരീരത്തോ നിന്റെ പിന്നെ പണ്ടതായ സമൂഹത്തിന്റെ തലമുറകെ ഞാനൊരു ആയത്തേക്ക് ദൃഷ്ടാന്തമായിട്ട് നാളെ വെയിക്കുന്ന ചൊത്തേറ്റി ഖുർആനിൽ പഠിപ്പാടി തട്ടോ.
ಸಹೋದರ ಮಾರ ಚೊಮ್ಮ ಗೌರವತನ ಗಮನಿಸಲಾಗೋಣ. ಈ ಕಾಜಿ ಚಿಕ್ಕ ಒಂದಾಮಂತ ಚರಿತ್ರ ಜಂಡಾಮತದ ಆ ಚರಿತ್ರ ನಡೆದಾಯ ಈ ತಿಂಗಲ್ ಮೂಲಾಮತದ ಈ ತಿಂಗಲ್ ಪೋಲಿಸಿದ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಚೊಂದೋ ಅಫ್ವಲ್ ಎಲ ಶಹರುಲ್ಲಾ ಅಲ್ಲಾಹರು ತಿಂಗಲ ಚೊತ್ತುಲ್ಲೆ ಇವರು ಸಂಭವ ಮಾತ್ರಲ್ಲ ಇದೆಲ್ಲ ಚೊಮ್ಮೆ ಸಂಭವ ನಂಗೆ ಮೊಹರಂ ತಿಂಗಲ ನಡೆದು ನಂಗೆ ಕಾಣದ ಸಾಧ್ಯ ಅದ್ರ ಪೆಟ್ಟೆ ಇಂದು ಸಮೂಹದಲ್ಲಿ ಎಲ್ಲ ತಕಂಟಿ ಯಾರ ಆಲ್ಮಾರ್ ಚರ್ಚಾ ಕಂಡ್ರಲ್ಲ ಒಂದು ಸಂಭವ ಇದ್ದಿಕ್ರಿ ಮಹಾರಾಯ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪುಲ್ಲಿಯತುಲ್ಲ ಹುಸೈನ್ ರಜಿಯಲ್ಲಾಹು ಅನ್ನುವ ಚರಿತ್ರ ಆ ಹುಸೈನ್ ರಜಿಯಲ್ಲಾಹು ಅನ್ನುವ ಚರಿತ್ರ ಇಂದು ಸಮೂಹದಲ್ಲಿ ಚರ್ಚಾ ಆಗುವ ತಿಂಗಲ್ ಅದು ಮೊಹರಂ ತಿಂಗಲ ಇದ್ದಿಕ್ರ ಎಂದ್ರ ಅವರು ಪ್ರತ್ಯೇಕವಾಗಿ ಕಲ್ಪನೆ ಆಗಿದ್ದೆ ಅವರು ವ್ಯಕ್ತಿತ್ವದ್ದೇ ಪ್ರತ್ಯೇಕವಾಗಿ ಮದುವೆ ಮಾಡಿದ್ದೆ ಆ ವ್ಯಕ್ತಿತ್ವದ ಮದುವೆ ಮಾಡಿದ್ದೆ ಆ ವ್ಯಕ್ತಿ ಇಲ್ಲಾದ ಕಂಡಂಗೆ ಭೂಮಿ ಲೋಕದಲ್ಲಿ ನಡಕ್ಕಿಲ್ಲ ಚೊಂದಿಲ್ಲ ಅವರ ಅವಸ್ಥೆಗೆ ಮೂಲ ಇಂದೆ ಒಂದು ವಿಭಾಗ ಮುಸ್ಲಿಂ ಒಂಬತ್ತು ಜೊತೆ ನಡೆದಂತಿಲ್ಲ ಆಲ್ಮಾ ತೆರಿಪಾಟಿರುವುದಿಲ್ಲ ಪ್ರತ್ಯೇಕವಾಯ್ತು ಹುಸೇನ್ ರಜಿ ಅಲ್ಲಾಹ್ ಬಂದರು ಆ ಅವರು ಮೌತರು ಆ ನಾಲ್ಕನೇ ಪ್ರತ್ಯೇಕವಾಯ್ತು ಈಗಲವರು ನೊಂಬಂತ ನಾಲ್ಕಿದ್ದೆ ಅಂದ್ರೆ ಸಮೂಹಕ್ಕೆ ಕಾಟಿಕೊಡ್ತಂತಿಲ್ಲ ನಗರ ಆಲ್ಗೆ ನೊಂಬಲ ಇದೆ ಅದುಕೊಂಡು ನಂಗೊಮ್ಮೆ ನೊಂಬಲ ತಿಂದೊಟ್ಟಿಲ್ಲ ಅದುಕೊಂಡು ನಂಗೊಮ್ಮೆ ಇಂಟು ನೊಂಬಲ ಹಾಕಿ ನಮ್ಮ ನಂಗೊಮ್ಮೆ ನೊಂಬಲ ತಿಂದೊಟ್ಟಿಲ್ಲ ಚೊತ್ತು ಆಲ್ಮಾರ್ಗೆ ಟಿವಿಲು ಅದೇ ಪೋಲವೇ ಪೇಪರ್ಲು ಆಲ್ಮಾರ್ಗೆ ಕಾಟಿ ಕೊಡ್ಕೊಂಡಾಯೋ ಒರವಸ್ಥೆ ನಂಗೆ ಕಾಣ್ರಿ ಯಥಾರ್ಥದಲ್ಲಿ ಚಲ ವಿಶ್ವಾಸಿಮ ಈ ಮಾರ್ಗ ಚಲ ಆಲ್ಮಾರ್ ಹುಸೇನ್ ರಜಿ ಅಲ್ಲಾಹ್ ಅನ್ನೋರ ಮೇಲೆ ಪಿರಿಸ್ಕೊಂಡು ತಿಂತಿಕ್ರಿ ಈ ಆಲ್ಮಾರ್ ಕಾಟಿ ಕೊಟ್ಟಿಲ್ಲ ಚೊಂದುಟ್ಟು ಅಲ್ಲ ಬಿಯಾರ್ ಚೊತ್ತಿಲ್ಲ ಯಥಾರ್ಥದಲ್ಲಿ ಹೊರಕೊಂಡಾಗ ಬಿಯಾರಿಗೆ ಹೋಗಿಲ್ಲ ಹುಸೇನ್ ರಜಿ ಅಲ್ಲಾಹ್ ಅನ್ನೋರೇ ಪೂರ್ಣವೈತುಲ ಚರಿತ್ರ ಸಹಾಬತ್ರು ಅವರ ಚರಿತ್ರ ಮನಸ್ಸಿಲಾಕೆಂಗೆ ಹೊರಕು ಕೋಲಂನಲ್ಲಿ ಚೊಲ್ಲಲ ಈ ವಿಭಾಗ ಆಲ್ಮಾರ್ ಆ ಹುಸೈನ್ ರಜಿ ಅಲ್ಲಾಹ್ ಅನ್ನೋರ ಪಿರಿಸಾಕಿರಾರು ಚೊಂದುಟ್ಟು ಈ ವಿಭಾಗ ಆಲ್ಮಾರ್ ಸಹಾಬತ್ರು ಪಿರಿಸಾಕಿರಾರು ಚೊಂದು ಹೊರಕೊಂಡಂಗೆ ಚೊಲ್ಲದು ಸಾಧ್ಯ ಇಲ್ಲ ಸಹೋದರ ಮಾರ ಯಥಾರ್ಥದಲ್ಲಿ ಅವರು ಹುಸೇನ್ ರಜಿ ಅಲ್ಲಾಹ್ ಅನ್ನೋರೇ ಕೊಂದದಾಯೋ ಆ ಆಲ್ಮಾರ ಕೂಫತ್ರಿಂದಲೇ ಜಿಗ್ರ ಕೂಫಾ ಚಂದ್ರ ಆ ಊರು ಏರಿಯಾ ಅದರ ಸಂಬಂಧಿಸಿದ್ದೆ ಸಹಾಬಿಮಾರೆಲ್ಲರೂ ಹುಸೇನ್ ರಜಿ ಅಲ್ಲಾಹ್ ಅನ್ನು ಅಯಾಲು ಆ ರಾಯತ್ತ ಹುಟ್ಟಿದ್ದು ಹೋಗವೇ ಅಯಾಲಿಗೆ ತಾಕೀದಾಕಿರ ನಿಗಲ ಅಪ್ಪರು ಚದಿಚಿತ್ತು ಕೊಂದಂಗೆ ಜಿಗ್ರಂಟು ಉಸ್ಮಾನ್ ರಜಿ ಅಲ್ಲಾಹ್ ಅನ್ನು ಚದಿಚಿತ್ತು ಕೊಂದಂಗಂ ಅದುಪೋಲ ಪದ ಸಹಾಬಿಮಾರು ಕಲ್ತು ಅರ್ಥನೇ ಜಿಗ್ರಾರು ಚೊಂದುಟ್ಟು ಆ ಹುಸೇನ್ ರಜಿ ಅಲ್ಲಾಹ್ ಅನ್ನು ತೆರಿಪಾಟಿ ಕೊಡ್ತಾರಂಗ ಗೌರವತನ ಗಮನಿಸಲಾಕೋಣ ಯಥಾರ್ಥದಲ್ಲಿ ಹುಸೇನ್ ರಜಿ ಅಲ್ಲಾಹ್ ಅನ್ನೋರೇ ಸಂಭವ ಎಂದ್ರು ಇದ್ರ ಒಟ್ಟಿನಲ್ಲಿ ಚರಿತ್ರ ಮನಸ್ಸಿಲಾಕೋಣ ಏನೋ ಕಾರ್ಯ ಉಂಟು ಲೋಕದಲ್ಲಿ ಯಜೀದ್ ರಜಿ ಅಲ್ಲಾಹ್ ಅನ್ಹು ಅಯಾಲ ಸಂಬಂಧಿಸಿದ್ದೆ ಇನ್ನೊಂದು ತಪ್ಪು ಧಾರಣೆ ಲೋಕದಲ್ಲಿ ಎಲ್ಲಾ ಜಾಗತ್ತು ಪರ್ಣ ಕಳಕದ ನಮಗೆ ಕಾಣದ ಸಾಧ್ಯ ಯಜೀದ್ ರಜಿ ಅಲ್ಲಾಹ್ ಅನ್ನೋರೇ ಬೇರೆ ಕೆಂಪು ಬೋಲು ಅಯಾಲ್ ಗ್ರಾಂಡ್ ಚೆನ್ನುವ ಅವಸ್ಥೆ ಇಂದು ನಗರ ಮುಂದೆ ಕಾಣಲು ಸಾಧ್ಯ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಚೊಂದು ಏನೊತ್ತು ನನ್ನ ಸಹಾಬತ್ತು ಇಷ್ಟಪಡ್ರಾಣ ಅವನ ನಾನು ಇಷ್ಟಪಡ್ರಾಣ ಇದ್ದಿದ್ರೆ ಏನೊತ್ತು ನನ್ನ ಸಹಾಬತ್ತು ಏನ ಒಟ್ಟು ಮೂರು ಸಹಾಬಿನ ವಿಷಯದಲ್ಲಿ ನಿಂತು ಬೆಳಕು ಚೌಕಾರಿ ಮನ್ಸಬ್ಬ ಅಸ್ಹಾಬಿ ಏನು ನನ್ನ ಸಹಾಬಿನೇ ಅಸ್ಹಾಬಿ ಮಾರು ಅಲ್ಲಾಹುಡ ರಸೂಲು ಅನಿಯಾಯಿ ಮಾರು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಓರಾಲ ವಿಷಯದಲ್ಲಿ ಬೆಳಕು ಚೊಂದಿ ಫಲೈಸ ಮಿನ್ನಿ ಅವನು ನಂಟೆ ಬಿಟ್ಟವನಲ್ಲ ಅದಾಗಿ ಅವನು ಮುಸ್ಲಿಂ ಅಲ್ಲ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಂಗೆ ಬಡಿ ಮಾಡಿದನು ಗೌರವತ್ತೆ ಮನಸ್ಸಿಲಾಕೋ ಮುಸ್ಲಿಂ ಉಮ್ಮತ್ ಸಹಾಬಿಮಾರ ಸಂಬಂಧಿಸಿದ್ರೆ ಅಲ್ಲಾಹ್ ಸುಬಾನ ತಾಲ ಚಂದ್ರು ವಸ್ಸಾಬಿಕೂನ ಅವ್ವಲೂನ ಮಿನಲ್ ಮುಹಾಜಿರೀನ ವಲ್ ಅನ್ಸಾರ್ ವಲ್ಲದೀನ ತಬಅೂಹುಂ ಬಿಇಹ್ಸಾನ್ ರಜಿಯಲ್ಲಾಹು ಅನ್ಹುಂ ವರದೂ ಅನ್ ಆ ರಜಿ ಅಲ್ಲಾಹು ಅನ್ಹುಂ ವರದೂ ಅನ್ ಜುತ್ತಿನ ಅವಾರ ಪ್ರತ್ಯೇಕಿಸಿತು ಸಹಾಬತ್ತೆ ಜಿಕ್ರ ಆ ಸಹಾಬತ್ ಅಲ್ಲಾಹ್ ಅವರ ಮೃತ್ಯು ನೇಡಿಯಂಗೆ ಜಿಕ್ರ ಅಲ್ಲಾಹು ಅವರ ಮೇಲೆ ಬಿರುಸ ಕಾಟಿಯಂಗೆ ಜಿಕ್ರ ಅಲ್ಲಾಹುಡ ರಸೂಲ ಬಿರುಸು ಅದರ ಮೇಲುಂಡು ಅದುಕೊಂಡು ಏನಾಗ್ತಾರೆ ಸಹಾಬಿನ ವಿಷಯ ಎಂದ್ರೆ ಬ್ಯಾಂಡ್ ಆಗ್ತದೆ ಚೊಲ್ಲ ಉಂಟೆಂದು ಇಲ್ಲ ಒತ್ತ ಬ್ಯಾಂಡ್ ಆಗ್ತದೆ ಬಿಯಾರ್ ಚೆಂದ ಸಮಯವೇ ಅವ್ರ ಇಸ್ಲಾಮಲ್ಲಿದ್ದು ಪರ್ತೆ ಜಿಕ್ರ ಚಂದ್ರೆ ಒಂದು ಸಂಶಯವಿಲ್ಲ ಸಹೋದರ ಮಾರ ಅದುಕೊಂಡು ಗೌರವತ್ತ ಮನಸ್ಸಿಲಾಕೋಣ ಯಥಾರ್ಥದಲ್ಲಿ ಹುಸೈನ್ ಹುಸೈನ್ ರಜಿ ಅಲ್ಲಾಹ್ ಅನ್ಹು ಹುಸೈನ್ ಅಲಿ ಇಬ್ನ್ ಅಬಿ ತಾಲಿಬ್ ರಜಿ ಅಲ್ಲಾಹ್ ಅನ್ಹು ಯಥಾರ್ಥದಲ್ಲಿ ನಡೆದ ಚರಿತ್ರ ಅಂದ್ರು ಚರಿಯವರ ರೂಪದಲ್ಲಿ ನಿಮ್ಗೆ ಮನಸ್ಸಿಲಾಕೋಣ ಯಥಾರ್ಥದಲ್ಲಿ ಹುಸೈನ್ ರಜಿ ಅಲ್ಲಾಹ್ ಅನ್ಹು ಆ ಹುಸೈನ್ ರಜಿ ಅಲ್ಲಾಹ್ ಅನ್ನುವ ಕಾಲದಲ್ಲಿ ಅವಳಿಬ್ಬರು ರಾಜ ವೈದ್ಯ ಬಂದೆ ಯಜೀದ್ ಇಬ್ನ್ ಮುಆವಿಯ ರಜಿ ಅಲ್ಲಾಹ್ ಅನ್ಹು ಯಜೀದ್ ಇಬ್ನ್ ಮುಆವಿಯ ರಜಿ ಅಲ್ಲಾಹ್ ಅನ್ಹು ಆ ಖಿಲಾಫತೆ ಹುಸೈನ್ ರಜಿ ಅಲ್ಲಾಹ್ ಅನ್ನುವ ಮನಸ್ಸಿಗೆ ಅತ್ರ ಒಂದು ತೃಪ್ತಿ ಇಲ್ಲ ಹುಸೈನ್ ಯಜೀದ್ ರಜಿ ಅಲ್ಲಾಹ್ ಅನ್ನು ಖಲೀಫೈತು ಬಂದರೆ ಹುಸೈನ್ ರಜಿ ಅಲ್ಲಾಹ್ ಅನ್ನುವ ಇಷ್ಟ ಇಲ್ಲ
ಅದೆಂದು ಮನುಷ್ಯ ಸ್ವಾಭಾವಿಕ ಐತಿಕ್ರೆ. ಎಲ್ಲಾರನ್ನೂ ಒಂದು ಪೋಲ್ ಮೆಟ್ಟಿಸಾಕೊಂಡು ಇಲ್ಲ, ಪರ್ಸನಲ್ ಐತಿಲ್ಲೇ ಸರಿ, ಇದು ವೈದಿಕ್ಕು ದುನಿಯಾ ಪರ ವೈದ್ಯ ಕಾರ್ಯ ಮಾತ್ರ. ಆಗಲ ನಡುವೆ ಯುದ್ಧ ಆಗೋ ಪೌನೆಟ್ಟಾಯ್ ಆಲ್ಮಾರಲ್ಲ ಐದು ಆಯ್ತು ಚಿನ್ನ ಆಲ್ಮಾರ ನೋಡು ಒಟ್ಟಿಗೆ ನಿಂದ
ಇಸ್ಲಾಮರು ಹುಕ್ಕು ಬಂದ್ರು, ಇಸ್ಲಾಮ್ ಪಡಿಪಾಟ ಬಂದ್ರು, ವರಾಲಿ ಕಣ್ಣಿಗೆ ಆ ಸೈನ್ಯ ಜಂಡಿಗೆ ಮಾತ್ರವೇ ಅವ್ರದ್ದ ಫೋನ್ ಕಣ್ಣಿಗೆ ಒಂದೇ ಮೈ ಎತ್ತಾವನು, ಅಲ್ಲಿಗೆ ವಿಜಯ ಕಿಟ್ಟನು, ಬ್ಯಾರವ್ರ ಕಾರನ್ನು ತಗೋಬೋನು, ಯುದ್ಧದಿಗೆ ಇಲ್ಲಿ ಹೋಗಿಲ್ಲ ಜನರ ಇಸ್ಲಾಮರ ಕಾನೂನು ಕಾನೂನು ಐತಿಕ್ರೆ ಇಲ್ಲಿಗೆ ಅವನ ಸಬರಲ್ ಮೂವಿಕ ಏಳು ಬಿಡಿಯ ತಪ್ಪಲ್ ಬಚ್ಚಿದ್ರೆ ಓ ತಪ್ಪೈತು ಮಾರು ಅದು ಬಿಡಿಯೋದು ಆ ಈಗ ಕೂಪ ತಂಗ ಎಲ್ಲಾರು ಓಡಿ ಹೋಯ ಅದ್ ಅರ್ಥದ್ರು ಈ ಮಾಡಿ ಇಲ್ಲ ಅಂತೆ ಹುಸೈನ್ ರವಿ ಎಲ್ಲಾ ಹೋದ್ರ ತೆರೆದು ಹುಸೈನ್ ಲಾಲ್ ಮಾಡ್ ನಾವು ಸಿಕ್ಕರ ಹುಸೈನ್ ರವಿ ಎಲ್ಲಾ ಹೋದ್ರು ಆ ಯದೀದ್ ರವಿ ಎಲ್ಲಾ ಹೋದ್ರೆ ಆ ಸೈನ್ಯ ಆಯಾಲ ಹೋಯಪ್ಪ ಆಗೆಲ್ಲಾರು ಓಡಿ ಹೋಯ ಮಾತ್ರ ಹುಸೈನ್ ರವಿ ಎಲ್ಲಾ ಹೋದ್ರೆ ಫ್ಯಾಮಿಲಿ ಆಲ್ ಮುಸ್ಲಿಂ ಬಿನ್ ಅಕೀಲ್ರು ಅಂಗ ಕೊಂದು ಬಿಟ್ಟರು ಮನಸ್ಸಿಲಾಕೋ ಅಂಗ ಸಹಾಬಿ ಮಾರೈತಿ ನಿಮಗೆ ಇಯಾಲ ಕೊಲ್ಲಲ್ಲ ಅಂತ ಅದರ್ಥ ನೀವು ಯಾರು ಮಾರು ಕಣ್ಣಿಗೆ ಬಂದವರು ವಿದೇಶಿಯಾಗಿ ಕೊಲ್ಲಲ್ಲ ಅಂತೆ ಅಂಗ ಮುಸ್ಲಿಂ ಬಿನ ಅಕೀಲ್ ಕೊಂದು ಬಿಟ್ಟಾರಾಗ ಮಾತ್ರ ಈ ಒಂದು ವಿಷಯ ಹುಸೈನ್ ರವಿ ಎಲ್ಲಾ ಹೋದ್ರೆ ಕಾದ್ರೆ ಕೇಕರು ಎದುರೋ ಮುಸ್ಲಿಂ ಬಿನ ಅಕೀಲ್ ಹಂಗ ಕೊಂದು ಬಿಟ್ಟಾರು ಸೊಲ್ಲದೆ ಅಂಗ ರೀತಿಕ್ರ ಹುಸೈನ್ ರವಿ ಎಲ್ಲಾ ಹೋಗೋ ಅಯ್ಯಾರು ಫೋನ್ ಅವರು ಅವ್ರ ರೂಟ್ಲಿಂದ ತಿರುಗಿಸಿ ರಿಟರ್ನ್ ಅಯ್ಯ ಮದೀನದಿಗೆ ರಿಟರ್ನ್ ಬರೋದು ಬರ್ತಾವರು ಆ ಸಂದರ್ಭದಲ್ಲಿ ಮುಸ್ಲಿಂ ಬಿನ ಅಕೀಲ್ ಫ್ಯಾಮಿಲಿ ಇಲ್ಲೋ ಅಯ್ಯಾಲ ಮಕ್ಕ ಮಾರ್ ಬಂದ ಹುಸೈನ್ ನಿಂಗೆ ಓಡೆ ಕೊಂಡು ನನ್ನ ಅಪ್ಪ ಬಲಿ ಅವಳ ನನ್ನ ಅಪ್ಪ ಇಲ್ಲ ಅಂತ ಹೇಳ್ಪಿನ್ನ ನನ್ನ ಅಪ್ಪ ಇಲ್ಲ ಅಂತ ಹಾಕಿತ್ತು ನಿಂಗೆ ಓಡೆ ಕೊಂಡು ಅದು ಕೊಂಡದ್ದು ನನಗೆ ದಾಖ ಆ ಮುಸ್ಲಿಂ ಬಿನ ಅಕೀಲ್ ಸುಳ್ಳು ನನ್ನ ಅಪ್ಪರ ಕೊಂದಗಳೇ ಕೊಲ್ಲ ಅಂತೆ ಈ ತಿರುಚುವಂತೆ ಪ್ರಶ್ನೆ ಇಲ್ಲ ಚೆಂದಟ್ಟು ಮುಸ್ಲಿಂ ಬಿನ ಅಕೀಲ್ರ ಮಕ್ಕ ಚೊಂದದು ಕೊಂಡು ತಿಂತಿಕ್ರೆ ಹುಸೈನ್ ರವಿ ಅಮ್ಮ ಹೋಗೋ ಇನ್ನು ಯಾತ್ರ ಕಂಟಿನ್ಯೂ ಇಟ್ಟುಕೊಂಡು ಹಂಗನೆ ಇದ್ದಿಕ್ರೆ ಹುಸೈನ್ ರವಿ ಅಮ್ಮ ಹೋಗೋ ಕೂಪತ್ತಿಗೆ ಎತ್ತರು ಹಂಗನೆ ಇದ್ದಿಕ್ರೆ ರಸೂಲುಲ್ಲಾಹ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆ ತಿರುಸತ್ತ ಹುಸೈನ್ ರವಿ ಅಮ್ಮ ಹೋಗೋ ಆ ಕೂಪತ ಅಮ್ಮ ಭಯ ಅಂತ ಹಾಕೊಂಡು ವೈಟ್ ಹಾಕಿದ್ದ ಅಲ್ವ ಹಂಗ ಪಿಂಡ ಬಂದಿದ್ದೆ ಹುಸೇನ್ ನದಿ ಅಮ್ಮ ಹೊಡೆದ್ರೆ ಪಿಡಿಕಿರ ಹುಸೇನ್ ನದಿ ಅಮ್ಮ ಹೊಡೆದ್ರೆ ಪಿಂಡ ಐದು ಮಕ್ಕಳನ್ನು ಪಿಡಿಚಿತ್ತಾಗ ಕೆಟ್ಟಿ ವೈಕಿರ ತಿನ್ನಗ ಕೊಡ್ಕ ಅಂಡೆ ಆ ಮಕ್ಕಳು ಪೆಣ್ಯಾಯಿ ಮಾರು ಅಂಗನ ನೆಪ್ಪಾಡಿದೆ ಅವ ಸಾಲ ಕರ್ಬಲ ತಿಳಿಸಿದ್ದೆ ಹುಸೈನ್ ನದಿ ಅಮ್ಮ ಹೊಡೆದ್ರು ಈ ಕೂಪದ ಶಿಯಾ ಕಂದ ಕೊಂದ ಚರಿತ್ರೆ ಇದ್ದಿಕ್ಕ ಸಹೋದರ ಮಾರ ಏನಿದ್ದಿಕ್ಕ ಹಕ್ಕ ಈ ಕೊಂದದ ಶಿಯಾ ಕಂದ ಬೈದಿಕ್ಕರ ಅದು ಶಿಯ ಆಚೊಂದು ನನ್ನ ಅಲಿ ರವಿ ಎಲ್ಲ ಹೊರಡೋದು ಆಲ್ಮಾರ ಸುತ್ತ ನಡೆದೋದಲ್ಲೋ ಈ ಆಲ್ಮಾರ ಐತಿಕ್ರ ಇಂಡಿ ಎಲ್ಲ ಮೀಡಿಯಾ ಚಾರಲ್ಲಿ ಚಾರ ಕಾಟಿದ್ದಲ್ಲೋ ಹಿಂಗೆ ಐತಿಕ್ರ ಯಥಾರ್ಥ ಪ್ರೊಫೆಸರ್ ರವಿ ಎಲ್ಲ ಹೊರಡೋ ಕೊಂದಂಗ ಅವರು ಸಹ ಬಿಂಬ ಕೊಂದುತ್ತಿಲ್ಲ ನದೀರ್ ವಿವಾಹ ರವಿ ಎಲ್ಲ ಹೊರಡು ಕೊಂದುಟ್ಟಿಲ್ಲ ಸುತ್ತಲೇ ಆ ಅವರ ಕಾರ್ಯ ಈ ಉಮ್ಮತ್ ಮನಸ್ಸಿಲಾಕೊಳು ಆಲ್ಮಾರ ತೆರಿಯ ತಂಕ ತೇರಿ ಮಾಡಿ ಕೊಡ್ಕೊಳು ಅಲ್ಲ ಆಲ್ಮಾರ ನದೀರ್ ರವಿ ಎಲ್ಲ ಹೊರಡ್ರ ಪೇರು ಮಾಡಿಸಿ ಲ್ಯಾಂಡ್ ಚಂದ್ರಂಗ ಪೋಲವಿಲ್ಲ ಉಲ್ಲಾರೆ ಉಲ್ಲದರಂಗೆ ಕಾಣಲು ಸಾಧ್ಯ ಅದು ಕೊಡುತ್ತ ಸಹೋದರ ಮಾರ ಯಜೀದ್ ರವಿ ಅಲ್ಲಾ ಹೊರಡು ಕೂಫತ್ಗೆ ಕೊಂಡದಾಯ ಹುಸೈನ್ ರವಿ ಅಲ್ಲಾ ಹೊರಡ್ರೆ ಆ ಅವರು ಕೊಲೆ ಮುಂದಲು ಮುಂದಲು ಕಂಡಲು ಕಂಡಲು ಮೆಚ್ಚುತ್ತೆ ಇದ್ದಿಕ್ರೆ ಅಯ್ಯಾದ ತಡೆಯಗೂ ಬರ್ತಾ ಇರೋ ಯಥಾರ್ಥತೆ ಯಜೀದ್ ರವಿ ಅಲ್ಲಾ ಹೊರಡು ಕೊಂದ ಚರಿತ್ರ ನಂಗೆ ಕೊರ್ಕೊಂಡು ಕಾಣುವುದು ಸಾಧ್ಯ ಅಲ್ಲ ಇನ್ನಮ್ಮ ಇಲ್ಲಿ ಚರಿತ್ರದ ತಿರ್ಚೆದಿರ ಚರಿತ್ರದ ಇಲ್ಲಿ ಚೇಂಜ್ ಆಗಿ ತೆಲ್ದಿಟ್ಟುಲೆ ವಿಭಾಗ ಆಲ್ಮಾರ್ ಒಂದು ಯಹೂದಿ ಮಾರು ಜಂಡಿ ಯಹೂದಿ ಮಾರು ತಾನು ತಳಮ ನಡೆದಿರ್ತಲ್ಲ ಅದು ಶಿಯಾಕ ಅಲ್ಮಾರ್ ಈ ಶಿಯಾಕ ಮಾರೈತಿದ್ರ ಅದು ಕೊಡುದು ಇಸ್ಲಾಮರು ಶಿಯಾಕ ಮಾರು ಜಂಡು ಜಂಡೈತಿ ಕಾಣುದು ಮುಸ್ಲಿಂ ಒಮ್ಮತೆ ನಾವು ಓರಟು ತಯ್ಯಾರಾವಣ್ ಶಿಯಾಕ ಮಾರೊಟ್ಟಿಗೆ ಅವ್ರು ಬಂದ ಇಲ್ಲ ಚಿರಾಲ್ಮಾರ್ ಸೊಲ್ಲು ಇಂಡತ್ತು ಸಿಚುವೇಶನ್ ಸಂದರ್ಭದಲ್ಲಿ ನಮಂ ಶಿಯಾಕ ಮಾರು ಒಟ್ಟಿಗೆ ಇಟ್ಟಿಕೊಳ್ಳೋ ಶಿಯಾ ಸೊಲ್ಲೋದು ಬ್ಯಾರೆ ಚಿಕ್ಕ ಇಸ್ಲಾಂ ಚೊಡದು ಬ್ಯಾರೆ ಚಿಕ್ಕ ಇಸ್ಲಾಮ್ ಶಿಯಾ ಅದರ್ಕು ಓದ್ತಾ ಹೋಗು ಓದಕ್ಕೂ ಇಲ್ಲ ಇಂದು ಶಿಯಾ ಕಮಾರ್ ಎಲ್ಲ ತಕ್ಕಂತೀಯ ಪಲ ರಾಜ್ಯ ತಿಳುವಲ್ಲ ಶಿಯಾ ಕಮಾರು ಅಂಗಲ ಪಿನ ಆಲ್ವಾರಿಗೆ ಯಾರು ಯಾರ ಅಂತ ಬಂದುಂಟಲ್ಲ ಅದು ಕೊಡುತ್ತ ಮನಸ್ಸಿಲಾಕೋಣ ಶಿಯಾ ಕಮಾರ್ ಅವೆಲ್ಲ ಚೊಮ್ಮೆ ಗೌರವದಲ್ಲಿ ನನಗೆ ಕಾನೂನು ಸೊಂದ ಚಿಕ್ಕರೆ ಇವರ ಸಂದರ್ಭದಲ್ಲಿ ನಾನು ಶಿಯಾ ತಾಕೋ ಅಲ್ಲಾಹ್ ಸುಬಾರು ತಾಲ ಓರೋ ಕಾರ್ಯ ಮನಸ್ಸಿಲಾಕೋಗು ಅಲ್ಲಾಹ್ ಸುಬಾರು ತಾಲರು ಎಲ್ಲ ಸಂದರ್ಭದಲ್ಲೂ ಸೂಕ್ಷಿತಗೋ ಅಲ್ಲಾಹ್ ನನಗೆ ತೋರಿಸ ಕಣ್ಣಿಗೆ ಆ ಸೈನ್ಯ ಜಂಡಿಗೆ ಮಾತ್ರವೇ ಅವ್ರದ್ದ ಫೋನ್ ಕಣ್ಣಿಗೆ ಒಂದೇ ಮೈ ಎತ್ತಾವನು ಅಲ್ಲಿಗೆ ವಿಜಯ ಕಿಟ್ಟನು ಬ್ಯಾರವ್ರ ಕಾರನ್ನು ತಗೋಬೋನು ಯುದ್ಧದಿಗೆ ಇಲ್ಲಿ ಹೋಗಿಲ್ಲ ಜನರ ಇಸ್ಲಾಮರ ಕಾನೂನು ಕಾನೂನು ಐತಿಕ್ರೆ ಇಲ್ಲಿಗೆ ಅವನ ಸಬರಲ್ ಮೂವಿಕ ಏಳು ಬಿಡಿಯ ತಪ್ಪಲ್ ಬಚ್ಚಿದ್ರೆ ಓ ತಪ್ಪೈತು ಮಾರು ಅದು ಬಿಡಿಯೋದು ಆ ಈಗ ಕೂಪ ತಂಗ ಎಲ್ಲಾರು ಓಡಿ ಹೋಯ ಅದ್ ಅರ್ಥದ್ರು ಈ ಮಾಡಿ ಇಲ್ಲ ಅಂತೆ ಹುಸೈನ್ ರವಿ ಎಲ್ಲಾ ಹೋದ್ರೆ ತೆರೆದು ಹುಸೈನ್ ಲಾಲ್ ಮಾರ್ ಸುತ್ತ ನಾವುಂಟಿದ್ದಂಗೈತಿಕ್ರ ಹುಸೈನ್ ರವಿ ಎಲ್ಲಾ ಹೋದ್ರು ಆ ಯದೀದ್ ರವಿ ಎಲ್ಲಾ ಹೋದ್ರೆ ಆ ಸೈನ್ಯ ಆಯಾಲ ಹೋಯಪ್ಪ ಆಗೆಲ್ಲಾರು ಓಡಿ ಹೋಯ ಮಾತ್ರ ಹುಸೈನ್ ರವಿ ಎಲ್ಲಾ ಹೋದ್ರೆ ಫ್ಯಾಮಿಲಿ ಆಲ್ ಮುಸ್ಲಿಂ ಬಿನ ಅಕೀಲ್ರು ಅಂಗ ಕೊಂದು ಬಿಟ್ಟರು
ಮನಸ್ಸಿಲಾಕೊಡು ಅಂದ್ರೆ ಸಹಾಬಿ ಮಾಡಿ ನಿಮಗೆ ಇಯಾನ ಕೊಲ್ಲಲಂತೆ ಅನಂತರ ನೀಮಾನು ಯಾರು ಮಾಡಲು ಕಣ್ಣಿಗೆ ಬಂದವರು ವಿದೇಶಿಯಾಗಿ ಕೊಲ್ಲಲಂತೆ ಅಂದ್ರೆ ಮುಸ್ಲಿಂ ಇಲಾಖೆಯಿಂದ ಕೊಂದು ಬಿಟ್ಟಾರಾಗ ಮಾತ್ರ ಈ ಒಂದು ವಿಷಯ ಹುಸೇನ್ ನಬಿ ಅಲ್ಲಾಹ್ ಹೋದರೆ ಕಾದಿಗೆ ಕೇಕರು ಎದುರೋ ಮುಸ್ಲಿಂ ಬಿನಾಕಿ ಇಲ್ಲ ಕೊಂದು ಬಿಟ್ಟಾರು ಸೊಲ್ಲದೆ ಅಂಗನ ಇದ್ದಿದ್ರು ಹುಸೇನ್ ನಬಿ ಅಲ್ಲಾಹ್ ಹೋದ್ರು ಅಯಾಲ್ ಫೋನ್ ಅವರು ಅವರು ರೂಟ್ಲಿಂದ ತಿರುಗಿಸಿ ರಿಟರ್ನ್ ಅಯ್ಯಾಲ್ ಮದೀನದಿಗೆ ರಿಟರ್ನ್ ಬರೋದು ಬರ್ತಾವ್ರು ಆ ಸಂದರ್ಭದಲ್ಲಿ ಮುಸ್ಲಿಂ ಬಿನ ಅಕ್ಕ ಇಲ್ಲ ಫ್ಯಾಮಿಲಿ ಇಲ್ಲೋ ಅಯ್ಯಾಲ ಮಕ್ಕ ಮಾರ್ ಬಂದ ಹುಸೇನ್ ನೀವು ಓಡೇನು ಕೊಂಡು ನಗಲ ಅಪ್ಪ ಬಲಿ ಏನವ್ರೆ ನಗಲ ಅಪ್ಪ ಇಲ್ಲ ಅಂತ ಹೇಳ್ಪಿನ್ನ ನಗಲ ಅಪ್ಪ ಇಲ್ಲ ಅಂತ ಹಾಕಿ ಓಡೇಗ ಕೊಂಡು ಅದುಕೊಂಡು ನಗನ್ ದಾಖ ಆ ಮುಸ್ಲಿಂ ಬಿನ ಅಕ್ಕ ಇಸು ನಗಲ ಅಪ್ಪರ ಕೊಂಡಲೇ ಕೊಲ್ಲಾಟೆ ಇಲ್ಲಿ ತಿರುಚುವಂತೆ ಪ್ರಶ್ನೆ ಇಲ್ಲ ಚೆನ್ನಟ್ಟು ಮುಸ್ಲಿಂ ಬಿನ ಅಕ್ಕ ಇಲ್ಲ ಮಕ್ಕ ಚಂದಿಕೊಂಡು ತಿಕ್ಕ್ರಿ ಹುಸೇನ್ ನದಿ ಅಮ್ಮ ಹೋಗೋ ಪಿನ್ನ ಯಾತ್ರ ಕಂಟಿನ್ಯೂ ಇಟ್ಟುಕೊಂಡು ಅಂಗನೆ ಇಟ್ಟಿಕ್ರೆ ಹುಸೇನ್ ನದಿ ಅಮ್ಮ ಹೋಗೋ ಕೂಪತ್ತಿಗೆ ಬರೋ ಅಂಗನೆ ಇಟ್ಟಿಕ್ರೆ ರಸೂಲುಲ್ಲಾಹ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಕಿಸ್ತ ಹುಸೇನ್ ನದಿ ಅಮ್ಮ ಹೋಗೋ ಆ ಕೂಪತ್ತ ಅಮ್ಮ ಭಯ ಅಂತ ಕುಳಿಸಿದ್ದು ವೈಟ್ ಹಾಕಿದ್ದ ಅಮ್ಮ ಅಂದ್ರೆ ಪಿನ್ನ ಬಂದಿಟ್ಟೆ ಹುಸೇನ್ ನದಿ ಅಮ್ಮ ಹೋದ್ರೆ ಪಿಡಿಕಿರ ಹುಸೇನ್ ನದಿ ಅಮ್ಮ ಹೋದ್ರೆ ಪಿನ್ನ ಐರೋ ಮಕ್ಕಳನ್ನು ಪಿಡಿಚಿದ್ದಾಗ ಕೆಟ್ಟಿ ವೈಕಿರ ತಿನ್ನಗ ಕೊಡ್ಕ ಅಂಡೆ ಆ ಮಕ್ಕಳು ಬೆಂಗಾಯಿ ಮಾರು ಅಂಗನ ನೆಪ್ಪಾಡಿದೆ ಅವ ಸಾಲ ಕರ್ಬಲ ತಿರುಗಿದ್ದೆ ಹುಸೈನ್ ನದಿ ಅಲ್ಲಾಹು ಅನ್ನೋ ಈ ಕೂಪದ ಶಿಯಾ ಕಮ್ಮ ಕೊಂದ ಚರಿತ್ರೆ ಚಿಕ್ಕ ಸಹೋದರ ಮಾರ ಇದೆ ಚಿಕ್ಕ ಹಕ್ಕ ಈ ಕೊಂದದ ಶಿಯಾ ಕಮ್ಮ ಚಿಕ್ಕರ ಅದು ಶಿಯಾ ಚಂದು ನನ್ನ ಅಲಿ ನದಿ ಅಲ್ಲಾಹ್ ಆಲ್ಮಾರ ಸುತ್ತ ನಡೆದು ಈ ಆಲ್ಮಾರ ಐತಿಕ್ರ ಇಂಡಿ ಎಲ್ಲ ಮೀಡಿಯಾ ಚಾರಲ್ಲಿ ಚಾರ ಕಾಟಿಲ್ ಹಿಂಗ ಐತಿಕ್ರ ಯಥಾರ್ಥ ಹುಸೇನ್ ನದಿ ಅಲ್ಲಾಹ್ ಕೊಂದಂಗ ಅವರು ಸಹಾಬಿ ಕೊಂದುತ್ತಿಲ್ಲ ಯಜೀದ್ ಇಬ್ನು ಮುಆವಿಯ ರಜಿಯಲ್ಲಾಹು ಅನ್ಹು ಕೊಂದುತ್ತಿಲ್ಲ ಅಂತಲೇ ಆ ಒಂದು ಕಾರ್ಯ ಈ ಉಮ್ಮತ್ ಮನಸ್ಸಿಲಾಕೊಳು ಆಲ್ಮಾರ್ ತೆರೆಯಾತಕ್ಕೆ ತೆರಿಪಾಡಿ ಕೊಡ್ಕೊಳು ಅಲ್ಲ ಆಲ್ಮಾರ್ ಯಜೀದ್ ರಜಿಯಲ್ಲಾಹು ಅನ್ಹು ಪೇರು ಮಾಡಿಸಿ ಲಾಣಿತು ಚಂದ್ರಂಗ ಪೋಲುವಿಲ್ಲ ಉಲ್ಲಾರೆ ಉಲ್ಲದರಂಗೆ ಕಾಣಲು ಸಾಧ್ಯ ಅದುಕೊಂಡು ಸಹೋದರ ಮಾರ ಯಜೀದ್ ರಜಿಯಲ್ಲಾಹು ಅನ್ಹು ಕೂಫತ್ತಿಗೆ ಕೊಂಡದಾಯ ಹುಸೈನ್ ರಜಿಯಲ್ಲಾಹು ಅನ್ಹು ಆ ಒಂದು ಕೊಲೆ ಮುನ್ನಲು ಮುನ್ನಲು ಕಂಡಿಲ್ಲ ಕಂಡದ ಮೆಚ್ಚಿತೆ ಇದ್ದಿಕ್ರೆ ಅಯ್ಯಾದ ತಡೆಯಗು ಬರ್ತಾ ಇರೋ ಯಥಾರ್ಥತೆ ಯಜೀದ್ ರಜಿಯಲ್ಲಾಹು ಅನ್ಹು ಕೊಂದ ಚರಿತ್ರ ಕೊರ್ಕೊಂ ಕಾಣಲು ಸಾಧ್ಯ ಅಲ್ಲ ಪಿನ್ನಮ್ಮ ಇಲ್ಲಿ ಚರಿತ್ರದ ತಿರ್ಚೇಂದಿರ ಚರಿತ್ರದ ಇಲ್ಲಿ ಚೇಂಜ್ ಆಗಿ ತೆಲ್ದಿಟ್ಟುಲೆ ವಿಭಾಗ ಆಲ್ಮಾರ್ ಒಂದು ಯಹೂದಿ ಮಾರು ಜಂಡಿ ಯಹೂದಿ ಮಾರು ತಾನು ತಳಮು ನಡೆದಂತಲ್ಲಿ ಅದು ಶಿಯಾತ ಆಲ್ಮಾರ್ ಈ ಶಿಯಾಕ ಮಾರ ಅದು ಕೊಡುದು ಇಸ್ಲಾಮರಂ ಶಿಯಾಕ ಮಾರು ಜಂಡು ಜಂಡೈತೆ ಕಾಣಗು ಮುಸ್ಲಿಂ ಒಮ್ಮತೆ ನಾವು ಹೋರಾಟ ತಯ್ಯಾರಾವಣ್ ಶಿಯಾ ಕಮಾರೊಟ್ಟಿಗೆ ಅವ್ರು ಬಂದ ಇಲ್ಲ ಚಿಲ ಅಲ್ಲಾ ಸೊಲ್ಲು ಇಂದತ್ತು ಸಿಚುವೇಶನ್ ಸಂದರ್ಭದಲ್ಲಿ ನಮಂ ಶಿಯಾ ಕಮಾರ್ ಒಟ್ಟಿಗೆ ಇಟ್ಟಿಕೊಂಡು ಶಿಯಾ ಚೊಡದು ಬ್ಯಾರಿ ಚಿಕ್ಕ ಇಸ್ಲಾಂ ಚೊಡದು ಬ್ಯಾರಿ ಚಿಕ್ಕ ಇಸ್ಲಾಮ್ ಶಿಯಾ ಅದೊರ್ಕು ಓದ ಹೋಗು ಓರ್ ಜನಕ್ಕೂ ಇಲ್ಲ ಇಂದು ಶಿಯಾ ಕಮಾರ್ ಇಲ್ಲ ತಕ್ಕಂತಿಯಾರ ಪಲ ರಾಜ್ಯದಲ್ಲೂ ಅಲ್ಲ ಶಿಯಾ ಕಮಾರ್ ಅಂದ್ರೆ ಪಿನ ಆಲ್ವಾರಿಗೆ ಯಾರು ಯಾರ ಅಂತ ಬಂದುಂಟಲ್ಲ ಅದುಕೊಂಡು ತನ್ನ ಮನಸ್ಸಿಲಾಕೊಡು ಶಿಯಾ ಕಮಾರ್ ಸೊಮ್ಮೆ ಗೌರವದಲ್ಲಿ ನನಗೆ ಕಾಣಲು ಸೊತ್ತ ಚಿಕ್ಕರಿ ಇವರ ಸಂದರ್ಭದಲ್ಲಿ ನಾನು ನಸೀಹತ್ ಹಾಕೋ ಅಲ್ಲಾಹ್ ಸುಬಾನು ತಾಲ ಓರೋ ಕಾರ್ಯ ಮನಸ್ಸಿಲಾಕೋಗಂ ಅಲ್ಲಾಹ್ ಸುಬಾನು ತಾಲರು ಎಲ್ಲಾ ಸಂದರ್ಭದಲ್ಲೂ ಸೂಕ್ಷಿತಗೊಂ ಅಲ್ಲಾಹ್ ನನಗೆ ತೋರಿಸಿದ್ದಾರೆ.